ദശകം 91 ഭക്തിമഹത്വം ശ്രദ്ധര. ശ്രീകൃഷ്ണത്വത്പദോപാസന അഭയതമം ബദ്ധമിത്യാത്ത ദൃഷ്ടേ മത്യസ്യാത്തസ്യ മന്യേ വ്യപസരതി ഭയം യേന സർവാത്മനൈവ യത്താവത് ത്വത്പ്രണീതാൻ ഇഹ ഭജന വിധീൻ ആസ്തിദോ മോഹമാർഗേ ദാവന്നപ്യാവൃതാക്ഷഃ സ്കലദിന കുഹജേ ദേവദേവാ കിലാത്മൻ ഭൂമൻ കായേന വാചാ മുഹുരപി മനസാ ത്വത്ബല പ്രേരിതാത്മാ യദ്യത് കുർവേ സമസ്തം തദിഗ പരതരേ ത്വയ്യസാവർപ്പയാമി ജാത്യാഭീഹസ്വഭാഗസ്ത്വയി നിഖിതമന കർമ്മ വാഗീന്ദ്രയാർത്ത പ്രാണോ വിശ്വം പുനീതേ നദു വിമുഖമനാ ത്വത്പദാ വിപ്രവര്യഃ ീതിർനാമ ദ്വിതീയാത് ഭവതി നനുമന കൽപ്പിതം ച ദ്വിതീയം തേനൈക്യ വ്യാസശീലോ ഹൃദയമിഹ യദാ ശക്തി ബുദ്ധ്യാ നിരുന്ധ്യാ മായാ വിദ്യേതു തസ്മിൻ പുനരഭി ന തഥാ പാതി മായാ നിനാദം തം ത്വാം ഭക്ത്യാ മഹത്യാ സദതമനു ഭജൻ ഈശ ഭീതിം വിജഹ്യാ ഭക്തേരുത്പത്തി വൃദ്ധി തവ ചരണജുഷാം സംഗമേനൈവ പുംസാം ആസാദ്യേ പുണ്യഭാജാം ശ്രിയൈവ ജഗദീ ശ്രീമദാം സംഗമേന തത്സംഗോരേവ ഭൂയാം മമ കലു സദദം തന്മുഖാ ഉന്മിഷദ്ഭിഃ ത്വന്മാഹാത്മ്യപ്രകാരൈർ സുദൃഢാ ഭക്തി ഉദ്ധൂത പാപാ ശ്രേയോ മാർഗേഷു ഭക്തൌ അധിക ബഹുമതീർ ജന്മ കർമാണി ഭൂയോ ഗായം ചേമാണി നാമാന്യഭിതദ്വയ പ്രദ്രുതം പ്രദ്രുതാത്മാ ഉദ്യദ്ദാസക്കദാശേ കുഹചിദഭിദുരം വാവി ഗജ്ജൻ പ്രഗായൻ ഉന്മാദീവ പ്രനൃത്യൻ അയി കുരു കരുണാം ലോകബാഹ്യ ചരേയം ഭൂതാന്യേതാനി ഭൂതാത്മക അഭിസകലം പക്ഷി മത്സ്യാ മൃഗാദീ മത്യാൻ മിത്രാണി ശത്രു അഭിയമിതമദീ സ്വന്മയാ ജ്ഞാനമായി ത്വസേവായാം ഹി സിദ്ധേത് മമ തവ കൃപയാ ഭക്തിദാർഢ്യം വിരാഗഃ ത്വത്തത്വസ്യാവബോധോപി ച ഭുവനപദേ യത്നവേദം നിനൈവ നോ മുഖ്യം ചുദൃഢാദ്യൈ ഭവ സരണി ഭവൈ ത്വന്നിലീനാശയത്വാദ ചിന്താസാദത്യശാലീ നിമിഷലവമഭി ത്വത്പദാ അപ്രകമ്പഃ ഇഷ്ടാനിഷ്ടേഷു തുഷ്ടി വ്യസന വിരഹിതോ മായി കച്ചാവബോധാത് ജ്യോത്സ്നാഭി സ്വന്നകേന്ദോ അധിക ശിശിരിദേൻ ആത്മനാ സഞ്ജരേയ ഭൂതേഷു ത്വദൈക്യ സ്മൃതി സമധിഗതോ നാധികാരോദുനാശേ ത്വത്പ്രേമ ത്വത്കമൈത്രീ ജഡമനിഷുഭൂയാദുപേക്ഷ അച്ചായാം വാസമച്ഛാ ഗുരുവ മുരുദര ശ്രദ്ധയാ വർദ്ധദാം മേ
ತ್ವತ್ಸಂಸೇವೀ ತದಾವೀ ಹೃದಮುಬಲಭದೆ ಭಕ್ತಲೋಗೋತಮ ತ್ವಂ ಆವೃತ್ಯ ತ್ವತ್ಸ್ವರೂಪಂ ತಿರಿದಲ ಮರುದಾದ್ಯಾತ್ಮನಾ ವಿಕ್ಷಿಬಂಧಿ ಜೀವಾನ್ ಭೂಯಿಷ್ಟ ಕರ್ಮ ವಲಿಸಗದಿ ದುಃಖ ಜಾಲೇ ಕ್ಷಿಪಂದಿ ತ್ವನ್ಮಾಯಾ ಮಾಭಿಭೂಮಾನ್ ಮೈ ಭುವನ ಪದೇ ಕಲ್ಪದೇ ತತ್ಪ್ರಶಾಂತ್ಯೈ ತ್ವತ್ಪಾದೇ ಭಕ್ತಿರೇವೇತ್ಯವದೈ ಗೋ ಸಿದ್ಧಯೋಗೀ ಪ್ರಬುದ್ಧ ದುಃಖಾನ್ಯಾಲೋಕ್ಯ ಜಂತುಶ್ವಲ ಉದಿದ ವಿವೇಕೋ ಆಚಾರ್ಯವರ್ಯಾತ್ ಲಬ್ಧ್ವಾ ತ್ವದ್ರೂಪ ತತ್ವಂ ಗುಣಚರಿತ ಕಥಾದ್ಯುದ್ಭವ ಭಕ್ತಿ ಭೂಮ ಮಾಯಾಮೇನಾಂತರಿತ್ವಾ ಪರಮ ಸುಗಮಯೇ ತ್ವತ್ಪದೇ ಮೋದಿದಾಯೇ ತಸ್ಯಾಯಂ ಪೂರ್ವರಂಗಃ ಪವನಪುರಪದೇ ಆಶಯಾ ಶೇಷರೋಗಾನ್ ಸರ್ವತ್ರ ಗೋವಿಂದ ನಾಮ ಸಂಕೀರ್ತನಂ ಗೋವಿಂದ ಗೋವಿಂದ ದಶಕಂ 92 ಕರ್ಮ ಮಿಶ್ರ ಭಕ್ತಿ ಸರ್ತರ ವೇದೈ ಸರ್ವಾಣಿ ಕರ್ಮಾಣಿ ಅಬಲಪರತಯ ವರ್ಣಿತಾನೀತಿ ಭೂತ್ವಾ ತಾನಿ ತ್ವಯಿ ಅರ್ಪಿತಾನ್ಯೇ ವಹಿ ಸಮನುಸರನ್ ಯಾನಿ ನೈಷ್ಕರ್ಮ್ಯಮೀಶ ಮಾ ಭೂತ್ ವೇದೈ ನಿಷಿದ್ಧೇ ಕುಹಸಿದ ವಿಮನ ಕರ್ಮ ವಾಸ್ತಾಂ ಪ್ರವೃತ್ತಿ ದುರ್ವರ್ಜಂ ಛೇದವಾಪ್ತಂ ರವಿ ಖಲು ಭವತ್ಯರ್ಪಯೇ ಚಿತ್ಪ್ರಕಾಶೇ ಯಸ್ತ್ವನ್ಯತ್ ಕರ್ಮಯೋಗ ತವ ಬದನಮಯಸ್ತತ್ರ ಚಾಭೀಷ್ಟಮೂರ್ತಿಂ ಹೃದ್ಯಾಂ ಸತ್ವೈಕರೂಪಾಂ ದೃಷದಿ ಹೃದಿ ಮೃದಿ ಭಾವಿವಾ ಪುಷ್ಪೈ ಗಂಧೈ ನಿವೇದ್ಯೈ ಅಭಿಷವಿರಚಿತೈ ಶಕ್ತಿದೋ ಭಕ್ತಿಪೂರೈ ನಿತ್ಯಂ ವರ್ಯಾಂ ಸಪರ್ಯಾಂ ವಿದದ ಐ ವಿಭೋ ತ್ವತ್ಪ್ರಸಾದಂ ಭಜೇಯಂ ಶ್ರೀ ಶೂದ್ರಾ ತ್ವತ್ಪದಾಶ್ರೀ ಶ್ರವಣ ವಿರಹಿತ ಆಸದಾಂತೆ ದಯಾಥ ಸ್ವನಪಾದಾ ಸನ್ನಯಾತ ದ್ವಿಜಗುಲ ಜನುಷೋ ಅಂಧಶೋಷಾಮ್ಯಶಾಂತ ವೃತ್ಯತ್ತಂದೇಯ ಜಂದೋ ಬಹು ಕವಿದಮಭಿ ವಾಮನ ಕರ್ಣಯಂದೋ ಋಕ್ತ ವಿದ್ಯಾ ವಿಜಾತ್ಯೈ ಕಿಮು ನ ವಿದತತೆ ತಾದೃಶಂ ಮಾ ಕೃತಾಮಾ ಪಾಪೋಯಂ ಕೃಷ್ಣ ರಾಮೇತ್ಯಭಿಲವಿಧಿ ನಿಜಂ ಊಹಿದುಂ ದುಶ್ಚರಿತ್ರಂ ನಿರ್ಲಜ್ಜಸ್ಯಾಸ್ಯ ವಾಚ ಬಹುದರ ಗದನಿ ಯಾನಿ ಮೇ ವಿಘ್ನಿತಾನಿ ದಾದಾ ಮೇ ವಂದ್ಯಶೀಲೋ ಭಜತಿ ಕಿಲ ಸದಾ ವಿಷ್ಣುಮಿತ್ತಂ ಬುಧಾಂತೆ ನಿಂದನ್ಯುಚ್ಚೈರ್ಹ ಸಂಧಿ ತ್ವಯಿ ನಿಖಿದ ಮದಿ ಸಾದೃಶಂ ಮಾಕೃತ ಸ್ವೇದಚ್ಛಾಯಂ ಹೃದೇ ತ್ವಾಂ ಮುನಿವರ ವಪುಷಂ ಪ್ರೀಣಯಂದೇ ತಪೋವಿ ತ್ರೇದಾಯಾಂ ಶೃತ್ಸುವಾದ್ಯಂ ಗಿದ ಅರುಣತನಂ ಯಜ್ಞರೂಪಂ ಯಜಂತೇ ಸೇವಂದೇ ತಂದ್ರಮಾರ್ಗೇ ವಿಲಸದಲಿಗದಂ ದ್ವಾಪರೇ ಶ್ಯಾಮಲಾಂಗಂ ನೀಲಂ ಸಂಗೀರ್ತನಾದ್ಯೈ ಇದ ಕಲಿ ಸಮಯೇ ಮಾನುಷಾ ಸ್ವಾಂ ಭಜಂತೇ ಸೋಯಂ ಕಾಲೇಯ ಕಾಲೋ ಜಯತಿ ಮುರರಿಭೋ ಯತ್ರ ಸಂಗೀರ್ತನಾದ್ಯೈ ನಿರ್ಯತ್ನೈರೇವ ಮಾರ್ಗೈ ಅಗಿಲದನ ಚಿರಾ
त्वत्प्रसादम् भजन्ते जादा स्वेदा कृदादौ अभिः किल कलौ सम्भवम् कामयन्ते दैवा तत्रैव जातान् विषय विशरसेर्मा विभो वञ्चयास्मान् भक्ता सावत् कलौ स्युर्द्रमिळ भुवि ददो भूरिशस्तत्र चोच्चैः कावेरीम् ताम्रपर्णी अनु किल कृतमाला च पुण्या प्रदीशी आमाम् अप्येददन्द भवमभिजमिपो किञ्चिदञ्जल्द्रसम् त्वयि आशापाशै निबध्य भ्रमयन भगवन् पूरय त्वन्निषेवा दृष्ट्वा धर्मध्रुवन्तम् कलिमपकरुणम् त्वाम् महीचित् परीचित् अन्धुम् व्याकृष्ट गड्गो विनविनिहित वा सारवेदी गुणांशान् तुल्सेवा द्याशु सिद्धेर् असहिदन तदा त्वल्परे शैशबीरु यत्तु प्रागेव रोगादिभिरहरदे अत्र शिक्षयेनम् गङ्गा गीता जगायत्र बीज तुलसिगा गोविगा चन्दनम् त सालग्रामाभिभूजा परपुरुष तदै गादसी नामवर्णा एतान्यष्टाप्य यज्ञान्नयि कलिसमये त्वत्प्रसाद प्रवृद्ध्या क्षिप्रम् मुक्ति प्रदानीत्याभिदर्शय देशु मा सञ्जयेता देवर्षीणाम् पितॄणाम् अभि न पुनरिणि किङ्गरो वासभूमन् योऽसौ सर्वात्मना त्वाम् शरणम् भगद सर्वकृत्यानि हित्वा तस्योत्पन्नम् द्विधर्माभ्यगिलमवनुदस्येव चित्तस्थितस्त्वम् तन्मे पापो तथा पान् पवनपुरपदे गुन्दिभक्तिम् प्रणीय सर्वत्र गोविन्द नाम सङ्गीतनम् गोविन्द गोविन्द. தசகம் 93 24 குருக்கன்மா விருத்தசத்தரா. பந்து ஸ்நேகம் விசக்யா தவகி கருணையா த்வையுபாவேசிதாத்மா சர்வம் தியக்த்வா சரேயம் சகலமபிஜக வீச்சமாயா விலாசம் நானாத்வாத்ராந்திஜன்யாத் सति खलु गुणदोषावबोधे विदिर्वा व्यासेतो वा कथम् तौ त्वयि निहितमदे वीदवैषम्यभूतेः तृष्णालोभमात्रे सदद कृतधियो जन्दवः सन्ध्यनन्दाः तेभ्यो विज्ञानवत्त्वा पुरुषैगवर सज्जने दुर्लभैव तत्राप्यात्मात्मनः स्यात् सुहृदभिचरिपुर्यस्त्वयि न्यस्तचेताः काभो चित्तेरुपायम् स्मरति सहि सुहृत्स्वात्मवैरी ततोऽन्यः त्वत्कारुण्ये प्रवृत्ते कैव न हि गुरुर्लोकवृत्तेऽपि भूमन् सर्वा क्रान्ताभिभूमिर्न हि चलति तद सक्षमाम् शिक्षयेयम् गृह्णीयामीश तत्तद्विषय परिचयेऽप्यप्रसिक्तिम् समीरात् या तत्त्वम् चात्मनो मे गगन गुरुवशात् धातुनिल्ले पता च स्वच्छस्याम् पावनोऽहम्
ಮಧುರ ಉದಗ ಬದ್ಮಾತ್ಮ ಕೃತ್ನಾ ಸರ್ವಾನೀನೋಭಿದೋಷಂ ತರುಷು ತಮಿವ ಮಾ ಸರ್ವಭೂದೇಶ್ವೇಯ ಪುಷ್ಟಿರ್ನಷ್ಟಿ ಕಲಾನಾಂ ಶಶಿನೈವ ತನೋರ್ ಆತ್ಮನೋಸ್ತಿ ದಿವಿದ್ಯಾ ತೋಯಾದಿವ್ಯಸ್ತಮಾತಾಂಡವರಭಿದನು ಶೇಖತಾ ಪ್ರಸಾದ ಶ್ರೀರಾಧ್ಯಾದಾಸಪುತ್ರ ಪ್ರಣಯ ಮೃದಗ ಬೋಧಾಯಿದೋ ಮಾಸ್ಮಭೂವಂ ಪ್ರಾಪ್ತಂ ಪ್ರಾಶ್ನಂ ಸಹೇಯ ಶ್ರುತಮಭಿಷಯುವ ಸಿಂಧುವ ಶ್ಯಾಮಗಾದ ಮಾಪಕ್ತಂ ಯೋಷಿದಾದೌ ಶಿಗಿನಿ ಸಲಭವ ಶೃಂಗವ ಸಾರಭಾಗಿ ಭೂಯಾಸ ಸಿಂಧು ತದ್ವ ಧನಶಯನವಶಾನ್ ಆಹಮೀಶ ಪ್ರಣೇಶಂ ಮಾಪತ್ಯಾಸಂ ತರುಣ್ಯಾ ಗಜೈವ ವಶಯ ನಾರ್ಜಯೇಯಂ ಧನೌಕಂ ಅತ್ತಾನ್ಯಸ್ತಂ ಕಿಮಾದ್ವಿ ಹರೈವ ಮೃಗವನ್ ಮಾಮುಹಂ ರಾಮ್ಯಗೀದೈ ನಾತ್ಯಾ ಸಜ್ಜೇಯ ಭೋಜ್ಯೇ ಜಶೈವ ಬಲಿಸೇ ಪಿಂಗಲಾವನ್ನಿರಾಸಃ ಸುಭ್ಯಾಂ ಭಕ್ತವ್ಯ ಯೋಗ ಪುರರೈವ ವಿಭೋ ಸಾಮಿಷೋನ್ಯಹನ್ಯೈ ವರ್ತೇಯತ್ಯಕ್ತಮಾನಃ ಸುಗಮದಿ ಶಿಶುವನ್ ನಿಸ್ಸಹಾಯ ಶರೇಯಂ ಕನ್ಯಾಯಾಯೇತ ಶೇಷೋ ವಲಯೈವ ವಿಭೋ ವರ್ಜಿತಾನ್ಯೋನ್ಯಘೋಷಃ ತ್ವತ್ಸಿತ್ತೋ ಸಾವಬುದ್ಧ್ಯಾವಬುದ್ಧ್ಯೈ ಪರಮಿಷು ಹೃದಿವ ಸ್ಮಾಹೃದಾ ಯಾನ ಘೋಷಂ ಗೇಹೇಶ್ವನ್ಯ ಪ್ರಣೀದೇ ಶ್ವಹೀವ ದಿವಸಾನ್ಯುಂದುರೋ ಮಂದಿರೇಷು ತ್ವಯ್ಯೇವ ತ್ವತ್ಕೃದಂ ತ್ವಂ ಶಗಯಸಿ ಜಗದಿತ್ಯೂರ್ಣ ನಾಭಾತ್ಪ್ರದೀಯಾಂ ತ್ವಚ್ಚಿಂದಾ ತ್ವತ್ಸ್ವರೂಪಂ ಗುರುದೈರಿ ದೃಢಂ ಶಿಕ್ಷಕಾರ ವಿಭಸ್ಮಾತ್ಮ ಚ ದೇಹೋ ಭವದಿ ಗುರುವರೋ ಯೋ ವಿವೇಕಂ ವಿರಕ್ತಿಂ ದತ್ತೇ ಸಂಜಿಂದ್ಯಮಾನೋ ಮಮದು ಬಹುರುಜಾ ಪೀಡಿತೋಯಂ ವಿಶೇಷ ಹೀ ಮೇ ದೇಹಮೋಹಂ ತ್ಯಜ ಪವನ ಪುರಾದೀಶ ಯತ್ ಪ್ರೇಮ ಹೇತೋ ಯೇ ಹೇ ವಿದ್ಯೆ ಕಳತ್ರ ದಿಶು ಪ್ರವಿಭಸ ಸ್ವತ್ಪದಂ ವಿಸ್ಮರಂತಿ ಸೋಯಂ ವಕ್ನೇಷು ನೋ ವಾ ಪರಮಿಹ ಪರದ ಸಾಮ್ರದಂ ಚಾಕ್ಷಿ ಕರ್ಣ ತ್ವಜಿಹ್ವಾದ್ಯಾ ವಿದರ್ಶನ್ ಯವಸ ಮದೈದ ಗೋವಿನ ದುರ್ವಾರೋ ದೇಹ ಮೋಹೋ ಯದಿ ಪುನರಧುನಾ ದರ್ಕಿ ನಿಶೇಷ ರೋಗಾನ್ ಹೃತ್ವಾ ಭಕ್ತಿಂದ್ರಜಿಷ್ಟಾ ಗುರು ತವ ಪದ ಪಂಗೇ ಪಂಗಜಾಕ್ಷ ನೂನಂ ನಾನಾ ಭವಾಂದೇ ಸಮಧಿ ಗತ ಮಮುಂ ಮುಕ್ತಿದಂ ವಿಪ್ರದೇಹಂ ಶುದ್ಧೇಹಾ ಹಂದ ಮಾಮಾ ಶಿವ ವಿಷಯ ರಸೇ ಪಾಹಿ ಮಾರುದೇಶ ಸದತ್ರ ಗೋವಿಂದ ನಾಮ ಸಂಗೀರ್ತನಂ ಗೋವಿಂದ ಗೋವಿಂದ ದಶರಂ 94 ತತ್ವಜ್ಞಾನೋತ್ಪತ್ತಿ ಶ್ರದ್ಧರ ಶುದ್ಧಾ ನಿಷ್ಕಾಮ ಧರ್ಮೈಹಿ ಪ್ರವರ ಗುರುಗಿರಾ ಕರ ಸ್ವರೂಪಂ ಪರಂತೆ ಶುದ್ಧಂ ದೇಹೇಂದ್ರಿಯಾದಿ ವ್ಯಪಗದ ಅಗಿಲ ವ್ಯಾಪ್ತ ಮಾದಯಂತೇ ನಾನಾತ್ವ ಸ್ಥೌಲ್ಯ ಕಾಶಾದಿ ಗುಣ ಜವಭು ಸಂಗದೋ ತ್ಯಾಸಿದಂತೆ ವ
ವಗ್ನೇತಾರು ಪ್ರಭೇದೇ ಶಿವಮಹದಣದ ರೀತದ ಶಾಂತತಾದಿ ಆಚಾರ್ಯ ಕ್ಯಾದರಸ್ತಾರಣಿ ಸಮನು ಮಿಲ ಶಿಷ್ಯ ರೂಪೋತ್ತರಾರಣ್ಯೋದ್ಭಾಸಿದೇನ ಕುಡಲರ ಪರಿಪೋಲಾಗ್ನಿ ದಹ್ಯಮಾನೆ ಕರ್ಮಾಣಿ ವಾಸನಾ ಹೃದಕನು ಭುವನ ಪ್ರಾಂತಿ ಕಾಂತಾರ ಪೂರೇ ತಾತ್ಯಾ ಭಾವೇನ ವಿದ್ಯಾ ಶಿಖಿನಿ ಸವಿರದೆ ತ್ವನ್ಮಯೀ ಕಲ್ಪವಸ್ಥ ತ್ಪ್ರಾಪ್ತಿದೋನ್ಯೋ ನಭಿ ಕಲು ನಿಗಿಲ ಕ್ಲೇಶ ಹಾನಿರುಪಾಯೋ ನೈಗಾಂಧಾತ್ಯಂತಿಕಾಸ್ತೇ ಕೃಷಿ ಪದಗದ ಶಾಣ್ಯ ಶಶಕರ್ಮಯೋಗ ದುರ್ವೈ ಕಲ್ಯೈರ ಕಲ್ಯ ಅಭಿ ನಿಗಮ ಪದಾಸ್ತತ್ಫಲಾನ್ಯಪ್ಯವಾಪ್ತ ಮತ್ತಸ್ವಾಮಿ ಸ್ಮರಂದಃ ಪ್ರಸಜದಿ ಪದನೆ ಯಾಂಗಲ್ಲೋಗ ಅನ್ಯಲೋಗ ಕೊನು ಭಯರಹಿತೋ ಯತ್ಪರಾರ್ಥದ್ವಯಾಂದೇ ತ್ವದ್ಭೀತ ಸತ್ಯಲೋಕೇ ವಿನ ಸುಗಮ ಸದೀ ಪದ್ಮಭೂ ಪದ್ಮನಾಭ ಏವಂ ಭಾವೇತ ಧರ್ಮಾದಿದ ಬಹುತಮಸಾ ಕಾಕತಾ ನಾರಕಾಣಾ ತನ್ಮೇ ತ್ವಂ ಚಿಂದ್ರಿ ಬಂತಂ ವರದ ಕೃಪಣ ಬಂದೋ ಕೃಪಾವೂರ ಸಿಂಧೋ ಯದಾತ್ಯನ್ಮಯಸ್ಯೈವ ಹಿ ಮಮ ನ ವಿಭೋ ವಸ್ತುತೋ ಬಂದ ಮೋಕ್ಷೌ ಮಾಯಾ ವಿದ್ಯಾ ತನುಭ್ಯಾ ತವದು ವಿರಸಿತೌ ಸ್ವಪ್ನಬೋಧೋಪಮೌತೌ ಬದ್ದೇರಿ ಬದ್ವಿಮುಕ್ತಿಂ ಗದವದಿ ಜಪಿದ ತಾವದಿ ತಾವದೇಕೋ ಭುಕ್ತೇ ದೇಗಸ್ನುಸ್ತೋ ವಿಷಯ ಕಲರಸಾನ್ ನಾವರೋ ದಿವ್ಯತಾತ್ಮ ಜೀವನ್ಮುಕ್ತತ್ವಮೇವಂ ವಿಧಮಿಧಿ ವಶಸಾ ಕಿಂಬಲಂ ದೂರ ದೂರೇ ತನ್ನಾಮಾ ಶುದ್ಧ ಬುದ್ಧೇ ನಸಲಕು ಮನಸಃ ಶೋಧನಂ ಭಕ್ತಿ ದೋನ್ಯ ತನ್ಮೇ ವಿಷ್ಣೋ ವಿಶಿಷ್ಟಾಃ ತ್ವಯಿ ಕೃತ ಸಕಲ ಪ್ರಾರ್ಪಣಂ ಭಕ್ತಿ ಭಾರಂ ಯೇನ ಸ್ಯಾಮಕ್ಷು ಕಿಂಜಿ ಗುರುವಚನಮಿಲ ತ್ಪ್ರಬೋಧಸ್ವದಾತ್ಮ ಸಪ್ತ ಬ್ರಹ್ಮಣ್ಯ ವೀನ ಪ್ರಯದಿತ ಮನಸ ಸ್ವಾಂ ಅಜಾನಂದಿಗೇಶಿ ಕಷ್ಟಂ ವಂದ್ಯಶ್ರಮಸ್ತೆ ಶಿರಧರ ಮಿಗಗಾಂ ವಿಪ್ರದೇ ನಿಷ್ಪ್ರಸೂಧಿಂ ಯಸ್ಯಾಂ ವಿಶ್ವಾಭಿರಾಮಾಃ ಸಕಲ ಮಲಹರ ವಿದ್ಯ ಲೀಲಾವತಾರಾಃ ಸಚ್ಚಿತ್ಸಾಂದ್ರಂ ಚ ರೂಪಂ ತವರ ನಿಗಲಿದಂ ತಾಂಡವಾಜಂ ಪ್ರಿಯಾಸಂ ಯೋ ಯಾವಾನ್ ಯಾದೃಶೋ ವಾ ತ್ವಭಿಧಿ ಕಿಮಪಿ ನೈವಾವ ಗಚ್ಚಾಮಿ ಭೂಮನ್ ಏವಂ ಚಾನನ್ಯ ಭಾವಃ ವದನು ಭಜನ ಮೇ ವಾದ್ರಿಯೇ ಶೈತ್ಯ ವೈರಿನ್ ತ್ವಲ್ಲಿಂಗಾನಾಂ ತ್ವದಂಗ್ರೀ ಪ್ರಿಯಜನ ಸದಸಾಂ ದರ್ಶನ ಸ್ಪರ್ಶನಾದಿ ಭೂಯಾನ್ಮೇ ತ್ವತ್ಪ್ರಭೂಜಾ ನದಿ ನದಿ ಗುಣ ಕರ್ಮಾನು ಕೀರ್ತ್ಯಾದರೋಪಿ ಯದ್ಯಲ್ಲ ಪೇದ ತತ್ತತ್ತವ ಸಂವಕೃತಂ ದೇವದಾಸೋಮಿ ದೇಹಂ ತ್ವದ್ಗೇ ಹೋಮಾರ್ಜನಾದ್ಯಂ ವಾದು ಮಮ ಮುಹೂ ಕರ್ಮ ನಿರ್ಮಾಯಮೇವ ಸೂರ್ಯಾಗ್ನಿ ಬ್ರಾಹ್ಮಣಾತ್ಮಾದಿಷು ಲಸಿತ ಚದುರ್ಬಾಹು ಆರಾಧಯೇ ತ್ವಾ ತ್ವತ್ಪ್ರೇಮಾದ ತ್ವರೂಪೋ
ಮಮ ಸತತ ಅವಿಷ್ಯದಾ ಭಕ್ತಿ ಯೋಗ ಐಕ್ಯಂದೇ ದಾನ ಹೋಮ ಪ್ರದ ನಿಯಮ ತವ ಸಾಂಗ್ಯ ಯೋಗೈ ದುರಾಭಂ ತ್ವತ್ಸಂಗೇ ನೈವ ಗೋಪ್ಯ ಕಿಲ ಸುಕೃತ ಮಾ ಪ್ರಾಪುರಾನಂದ ಸಾಂದ್ರಂ ಭಕ್ತೇಷು ಅನ್ಯೇಷು ಭೂಯಸ್ವಿ ಬಹು ಮನುಷೇ ಭಕ್ತಿಮೇವ ತ್ವಮಾಸಾಂ ತನ್ಮೇ ತ್ವದ್ಭಕ್ತಿಮೇವ ತಡಯ ಹರಯತಾನ್ ಕೃಷ್ಣವಾತಾವಯೇಶ ಸರ್ವತ್ರ ಗೋವಿಂದ ನಾಮ ಸಂಗೀತನಂ ವೃಂದ ದಶಕಂ 95 ಧ್ಯಾನಯೋಗಂ ಶ್ರದ್ಧರ ಆದೌ ಹೈರಣ್ಯ ಗರ್ಭೀಂ ತನುಮ ವಿಗಲ ಜೀವಾತ್ಮಿಗಾಂ ಆಸ್ತಿದಸ್ತ್ವಂ ಜೀವತ್ವಂ ಪ್ರಾಪ್ಯ ಮಾಯಾ ಗುಣಗಣಕಸಿತೋ ವರ್ತಸೇ ವಿಶ್ವಯೋನಿ ತತ್ರೋದ್ಧೃತೇನ ಸತ್ವೇನ ದುರ್ಗುಣಯುಗಳಂ ಭಕ್ತಿ ಭಾವಂ ಗದೇನ ಚಿತ್ವಾ ಸತ್ವಂ ಚ ಹಿತ್ವಾ ಪುನರನುಪಹಿತೋ ವರ್ತಿದಾಹೇ ತ್ವಮೇವ ಸತ್ವೋನ್ಮೇಷಾತ್ ಕದಾಚಿತ್ ಖಲು ವಿಷಯರಸೇ ದೋಷ ಬೋಧೇಪಿ ಭೂಮನ್ ಭೂಯೋಪೇಷು ಪ್ರವೃತ್ತಿ ಸತಮಸಿ ರಜಸಿ ಓದರೇ ದುರ್ನಿವಾರ ಚಿತ್ತಂ ತಾವದ್ಗುಣಾಶ್ಚ ವ್ರದಿದಮಿದಮಿದಸ್ತಾನಿ ಸರ್ವಾಣಿ ರೋದ್ಧುಂ ಧುರ್ಯೇ ತ್ವಯ್ಯೇಕ ಭಕ್ತಿಃ ಶರಣವಿಧಿ ಭವಾನ್ ಹಂಸರೂಪೀ ನ್ಯಗಾದೀತ್. ಸರ್ವತ್ರ ಗೋವಿಂದ ನಾಮ ಸಂಗೀತನಂ ಗೋವಿಂದ ಸಂಸಂದಿ ಶ್ರೇಯಾಂಸಿ ಭೂಯಾಂಸಿ ಅಭಿರುಚಿ ವಿದಯ ಕರ್ಮಿಣಾ ನಿರ್ಮಿತಾನಿ ಶುದ್ರಾನಂದಾಶ್ಚ ಸಾಂತ ಬಹುವಿಧ ಗದಯ ಕೃಷ್ಣ ದೇವ್ಯೋ ಭವೇಯೂ ತ್ವಂ ಚ ಸಖ್ಯಾದ ಸಖ್ಯೇ ನನು ಮಹಿತತಾ ಶ್ರೇಯಸಾ ಭಕ್ತಿನೇಕಾ ತ್ವದ್ಭಕ್ತ್ಯಾನಂದ ತುಲ್ಯಃ ಕಲು ವಿಷಯ ಜುಷಾ ಸಮ್ಮದ ಕೇನ ಪಾಸ್ಯಾ ದುಷ್ಟ ಬುದ್ಧೇ ಸುಖಮಿಹ ಶರದೋ ಇಚ್ಛುದಾಶಸ್ಯ ಶಾಸಾ ಸರ್ವಾಸ್ಯು ಸೌಖ್ಯಮಯ್ಯ ಸಲಿಲ ಕುಮರ ಸೇವದೋಯೈ ಗಮಯ್ಯ ಸೋಯಂ ಗಲ್ವಿಂದ್ರ ಲೋಕಂ ಕಮಲಜ ಭವನಂ ಯೋಗ ಸಿದ್ಧೀಶ್ಚ ಕೃತ್ಯ ನಾಕಾಂಕ್ಷತ್ಯೇ ದದಾಸ್ತ ಸ್ವಯಮನುಪದಿತೇ ಮೋಕ್ಷ ಸೌಖ್ಯೇಪ್ಯನೀಯ ತ್ವದ್ಭಕ್ತೋ ಬಾಧ್ಯಮಾನೋ ಬಿಜ ವಿಷಯರಸೈರ್ ಇಂದ್ರಿಯ ಸಾಂದಿಗೇತೋ ಭಕ್ತೈ ವಾಕ್ರಮ್ಯಮಾನೈ ಪುನರವಿ ಕಲುತೈ ದುರ್ಬಲೈ ನಾಭಿಜಯ್ಯ ಸಪ್ತಾಚಿ ದಿವಿದಾಚಿ ದಹದಿ ಕಿಲಯಧಾ ಭೂರಿ ತಾರು ಪ್ರಭಂಜಂ ತ್ವದ್ಭಕ್ತ್ಯೋಗೇ ತದೈವ ಪ್ರದಹರಿ ದುರಿತಂ ದುರ್ಮದ ಕೇಂದ್ರಿಯಾಣ ಚಿತ್ತಾದ್ರಿ ಭಾವಮುಶ್ಚೈರ್ ಬಭುಜಿಜ ಪುಳಗಂ ಹರ್ಷ ಬಾಷ್ಪಂಜ ಹಿತ್ವಾ ಚಿತ್ತಂ ಶುದ್ಧೇ ಕದಂ ವಾ ಕಿಮು ಬಹು ತವಸ ವಿದ್ಯಯಾ ವಿದ ಭಕ್ತೇ ತ್ವದ್ಗಾದಾ ಸ್ವಾದ ಸಿದ್ಧಾಂಜನ ಸದಗಮನೀ ಮೃಜ್ಯ ಮಾನೋಯಂ ಆತ್ಮ ಚಕ್ಷುರ್ವರ್ತತ್ವ ಸೂಕ್ಷ್ಮಂ ಭಜದಿ ನದು ತದಾಭ್ಯಸ್ತಯ ತರ್ಕಕೋಟ್ಯ ಧ್ಯಾನಂದೇ ಶೀಲಯೇಯಂ ಸಮತನು ಸುಗಬದ್ದಾಸನೋ ನಾಸಿಗಾಗ್ರನ್ಯಸ್ತಾಶ್ಚ ಪೂರಗಾದ್ಯೈ ಜಿದ ಪವನ ಪದ ಚಿತ್ತ ಪದ್ಮಂ ತ್ವವಾಜಂ ಊರ್ಧ್ವಾಗ್ರಂ ಭಾವಯಿತ್ವಾ
ರವಿ ವಿದುಷಿಗಿನ ಸಂವಿಚಿಂದ್ಯೋಪರಿಷ್ಟಾದ ತತ್ರ ಸ್ತಂಭಾವಯೇ ತ್ವಾ ಸಜಲ ಜಲಧರ ಶ್ಯಾಮಳಂ ಕೋಮಳಾಂಗಂ ಆನೀಲ ಸ್ಲಶ್ನ ಕೇಶಂ ಜ್ವಲಿತ ಮಗರ ಸತ್ ಕುಂಡಲಂ ಮಂದಹಾಸ್ಯಂತಾದ್ರಂ ಕೌಸ್ತುಭ ಶ್ರೀ ಪರಿಗದವನ ಮಾಲೋರು ಹಾರ ವಿರಾಮಂ ಶ್ರೀವತ್ಸಾಂಗಂ ಸುಬಾಹುಂ ಮೃದುಲ ಸದುದರಂ ಕಾಂಜನ ಛಾಯಚೇಲಂ ಚಾರು ಸ್ನಿಗ್ಧೋರು ಅಂಬೋರು ಲಲಿತ ಪದಂ ಭಾವಯೇಹಂ ಭವಂತಂ ಸರ್ವಾಂಗೇ ಶ್ವಂಗರಂಗ ಕುದುಗಮಿದಿ ಮುಹುರ್ಧಾರಯನ್ ಈಶಚಿತ್ತಂ ತತ್ರಾಪ್ಯೇಕತ್ರ ಯುಜ್ಜೇ ವದನ ಸರಸಿಜೇ ಸುಂದರೇ ಮಂದಹಾಸೇ ತತ್ರಾಲೀನಂದು ಜೇದಃ ಪರಮ ಸುಖಚಿತ್ತದ್ವೈದ ರೂಪೇ ವಿದನ್ವನ್ ಅನ್ಯನ್ನೋ ಚಿಂತಯೇಯಂ ಮುಹುರಿದಿ ಸಮುಬಾರುಡಯೋಗೋಪವೇಯಂ ಇತ್ತಂ ತ್ವದ್ಯಾನಯೋಗೇ ಸದಿ ಪುರರಣಿಮಾದ್ ಅಷ್ಟಸಂಸಿದ್ಧಯಸ್ತಾ ದೂರಶ್ರುತ್ಯಾದಯೋಪಿ ಯಹಮಹಮಿಗಯ ಸಂಬದೇಯೋ ಮುರಾರೇ ತ್ವತ್ಸಂಪ್ರಾಪ್ತೌ ವಿಳಂಬಾವಹಂ ಅಖಿಲಮಿದಂ ನಾದ್ರಿಯೇ ಕಾಮಯೇಹಂ ತ್ವಾಮೇವಾನಂದಪೂರ್ಣಂ ಪವನಪುರಪದೇ ಪಾಹಿ ಮಾಂ ಸರ್ವರೋಗಾತ್ ಸರ್ವತ್ರ ಗೋವಿಂದ ನಾಮ ಸಂಗೀತನಂ ಗೋವಿಂದ ಗೋವಿಂದ ದಶಮ 96 ಭಗವ ವಿಭೂತಿಗಳಂ ಜ್ಞಾನ ಕರ್ಮ ಭಕ್ತಿ ಯೋಗಂಗಳಂ ಸದ್ದರ ತ್ವಂ ಹಿ ಬ್ರಹ್ಮೈವ ಸಾಚಾತ್ ಪರಮುರು ಮಹಿಮನ್ನ ಅಕ್ಷರಣಾಂ ಅಕಾರ ತಾರೋ ಮಂತ್ರೇಷು ರಾಜ್ಞಾ ಮನುರಸಿ ಮುನಿಷು ತ್ವಂ ಮೃಗೋ ನಾರದೋ ವೀಂ ಪ್ರಹ್ಲಾದೋ ದಾನವಾನಾಂ ಪಶುಷು ಸುರಭಿ ಪಕ್ಷಿಣಾಂ ವೈನದೇಯೋ ನಾಗಾನಾಂ ಅಸ್ಯ ನಂದಃ ಸುರಸರಿರಭಿಜ ಸೋದಸಾಂ ವಿಶ್ವಮೂರ್ತೇ ಬ್ರಹ್ಮಣ್ಯಾನಾಂ ಬಲಿಸ್ತ್ವಂ ಕ್ರದುಷು ಜಯವ ಯಜ್ಞೋಸಿ ವೀರೇಷು ಭಕ್ತೋ ಭಕ್ತಾನಾಂ ಉದ್ಧವಸ್ತ್ವಂ ಬಲಮಸಿ ಬಲಿನಾ ಧಾಮತೇಜಸ್ವಿನಾಂ ತ್ವಂ ನಾಸ್ಯಂತಂ ಸ್ವದ್ವಿಭೋದೇರ್ ವಿಗಸದತಿಶಯಂ ವಸ್ತು ಸರ್ವಂ ತ್ವಮೇವ ತ್ವಂ ಜೀವಸ್ತ್ವಂ ಪ್ರಧಾನಂ ಯದಿಗ ಭವದೃತೇ ತನ್ನ ಕಿಂಚಿತ್ ಪ್ರಪಂಚೇ ಧರ್ಮಂ ವರ್ಣಾಶ್ರಮಾಣಾಂ ಸುದಿಪದ ವಿಹಿತಂ ತ್ವತ್ಪರತ್ವೇನ ಭಕ್ತ್ಯಾ ಕುರ್ವಂತೋಂದರ್ವಿರಾಗೇ ವಿಗಸತಿ ಶನಗೈ ಸಂಧ್ಯಜಂದೋಲವಂದೇ ಸತ್ತಾ ಸ್ಫೂರ್ತಿ ಪ್ರಿಯತ್ವಾತ್ಮಗ ಅಖಿಲ ಪದಾರ್ಥೇಷು ಭಿನ್ನೇಷ್ವ ಭಿನ್ನಂ ನಿರ್ಮೂಲಂ ವಿಶ್ವಮೂಲಂ ಪರಮಮಹಮಿದಿ ತ್ವದ್ವಿಬೋಧಂ ವಿಶುದ್ಧಂ ಜ್ಞಾನಂ ಕರ್ಮ ವಿಭಕ್ತಿ ಸ್ತ್ರಿದಯಮಿಹ ಭವತ್ ಪ್ರಾವಗಂ ತತ್ರ ತಾವನ್ ನಿರ್ವಿನ್ನಾನಾಂ ಅಶೇಷೇ ವಿಷಯ ಇಹ ಭವೇ ಜ್ಞಾನಯೋಗೇ ಅಧಿಕಾರಃ ಸಕಟಾನಾಂ ಕರ್ಮಯೋಗಃ ದ್ವಯಿಹಿ ವಿನಿಹಿತೋ ಯೇತು ನಾತ್ಯಂತ ಸಕ್ತಾ ನಾಭ್ಯರ್ಥಂತಂ ವಿರಕ್ತಾ ಸ್ವೈಜರುದರಸ ಭಕ್ತಿಯೋಗೋ ಹ್ಯಮೀಷಾ ಜ್ಞಾನಂ ತ್ವದ್ಭಕ್ತದಾಂ ವಾ ಲಘು ಸುಹೃದವಶಾನ್ ಮತ್ತೆ ರೋಗೇ ಲಭಂತೆ ತಸ್ಮಾದತ್ರೈವ ಜನ್ಮ ಸುಹಯದಿ ಭಗವನ್ ನಾಕಗೋ ನಾರಕೋ ವಾ
ಸಂಮಾಂಸುದೈವಾಲನಿಧಿ ಪೋಲಾಯಿದೆ ಮರ್ತ್ಯ ದೇಹೆ ತ್ವಂ ಕೃತ್ವಾ ಕರ್ಣಧಾರಂ ಗುರುಮನುಗುಣವಾ ಸಾಯಿದಸ್ತಾರಯೇತ ಅವ್ಯಕ್ತಂ ಮಾರ್ಗಯಂತಃ ಸುದಿಭಿರಭಿನಯೈಃ ಕೇವಲ ಜ್ಞಾನಲುಬ್ಧಾಃ ಕ್ಲಿಶ್ಯಂತೆ ದೀವ ಸಿದ್ಧಿಂ ಬಹುದರ ಜನುಷಾ ಅಂಧ ಏವಾಪ್ನುವಂತಿ ದೂರಸ್ಥ ಕರ್ಮಯೋಗೋ ಬಿಜ ಪರಮಫಲೆ ನನ್ನಯೋ ಬಂಧಿ ಯೋಗ ತ್ವಾ ಮೂಲ ದೇವ ಹೃದ್ಯ ತ್ವರಿತ ಮೈ ಭವ ಪ್ರಾಪವೋ ವರ್ಧದಾಮಿ ಜ್ಞಾನಾಯೈವಾವಿಯತ್ನ ಮುನಿರಪವದೇ ಬ್ರಹ್ಮ ತತ್ವಂ ತು ಶೃಣ್ವನ್ ಗಾಢಂ ತ್ವತ್ಪಾದ ಭಕ್ತಿಂ ಶರಣಮೈರಿಯ ತಸ್ಯ ಮುಕ್ತಿ ಪರಾಗ್ರೇ ತ್ವದ್ಯಾನೇ ಬೀಹ ತುಲ್ಯ ಪುನರ ಸುಗರದ ಚಿತ್ತ ಸಾಂಜಲ್ಯ ಹೇತೋತ್ ಅಭ್ಯಾಸಾಶು ಶಕ್ಯಂ ತದವಿವಸೈದಂ ಚಾರುತಾಭ್ಯಾಂ ನಿರ್ವಿನ್ನ ಕರ್ಮ ಮಾರ್ಗೇ ಕಲು ವಿಷಮತ ಮೇ ವರ್ಪದಾದೌ ಜಗಾಡಂ ಜಾದಶ್ರದ್ದೋಭಿ ಕಾಮಾನ್ ಅಯಿ ಭುವನ ಪದೇ ನೈವ ಶಕ್ನೋಮಿ ಕಾದುಂ ತದ್ಭೂಯೋ ನಿಶ್ಚಯೇನ ತ್ವಯಿ ನಿಹಿತ ಮನಾ ದೋಷ ಬುದ್ಧ್ಯಾ ಭಜಂಸ್ತಾನ್ ತುಷ್ಣೀಯಾಂ ಭಕ್ತಿಮೇವ ತ್ವಯಿ ಹೃದಯ ಗದೇ ಮಂಕ್ಷುನಂಚಂದಿ ಸಂಗಾ ಕಚ್ಚಿತ್ ಕ್ಲೇಶಾದಿದಾಕ್ಷಯ ವಿಮಲ ಮದಿ ನುದ್ಯಮಾನೋ ಜನೋ ಗೈಹಿ ಪ್ರಾಗೇವಂ ಪ್ರಾಗ ವಿಪ್ರೋ ನಗಲು ಮಮ ಜನ ಕಾಲಕರ್ಮ ಗ್ರಹಾವಾನ್ ಚೇರೋ ಮೇ ದುಃಖ ಹೇ ದುಸ್ತದಿರ ಗುಣಗಣಂ ಪಾಯ ಸರ್ವಕಾರೀತ್ ಯುಕ್ತ್ವಾ ಸಾಂತೋ ಗದಸ್ವಾ ಮಮ ಚ ಗುರು ವಿಭೋ ತಾದೃಶೀ ಚಿತ್ತ ಶಾಂತಿ ಐಲಕ್ ಪ್ರಾ ಉರ್ವಶೀಂ ಪ್ರತ್ಯದಿ ವಿವಶಮನಾ ಸೇವ ಮಾನಶ್ಚಿರಂ ತಾಂ ಗಾಢಂ ನಿರ್ವಿದ್ಯ ಭೂಯೋ ಯುವದಿ ಸುಗಮಿದಂ ಶುದ್ರಮೇ ವೇದಿ ಗಾಯನ್ ತ್ವದ್ಭಕ್ತಿಂ ಪ್ರಾಪ್ಯ ಪೂರ್ಣಃ ಸುಗದರಮಚರ ತದ್ವದ್ ಉದ್ದೂದ ಸಂಗಂ ಭಕ್ತೋತ್ತಂ ಸಂಕ್ರಿಯಾ ಮಾಂ ಪವನ ಪುರಪದೇ ಅಂದ ಮೇರುಂದಿ ರೋಗ ಸರ್ವತ್ರ ಗೋವಿಂದ ನಾಮ ಸಂಗೀತನಂ ಗೋವಿಂದ ಗೋವಿಂದ ದಶಕಂ 97 ಉತ್ತಮ ಭಕ್ತಿ ಪ್ರಾರ್ಥನೆಯಂ ಮಾರ್ಕಂಡೇಯ ಕಥೆಯಂ ಶ್ರದ್ಧರ ತ್ರೈಗುಣ್ಯಾಭಿನ್ನ ರೂಪ ಭವದಿಹಿ ಭುವನೇ ಹೀನ ಮಧ್ಯೋತ್ತಮಂ ಯತ್ ಜ್ಞಾನಂ ಶ್ರದ್ಧಾ ಜಪತ್ತ ವಸತಿರಪಿ ಸುಖಂ ಕರ್ಮ ಚಾಹಾರ ಭೇದಃ ತ್ವತ್ರೇತ್ರ ತ್ವನ್ನಿಷೇವಾದಿದು ಯದಿಹ ಪುನರ್ ಸ್ವತ್ಪರಂ ತತ್ತು ಸರ್ವಂ ಪ್ರಾಹುರ್ನೈರ್ಗುಣ್ಯ ನಿಷ್ಠಂ ತದನು ಭಜನದೋ ಮಂಕ್ಷು ಸಿದ್ಧೋ ಭವೇಯಂ ತ್ವಯ್ಯೇವನ್ಯಸ್ತಚಿತ್ತ ಸುಗಮೈ ವಿಚರ ಸರ್ವಚೇಷ್ಟಾಸ್ತ್ವದತ್ತಂ ತ್ವದ್ಭಕ್ತೈ ಸೇವ್ಯಮಾನಾನ್ ಅಪಿ ಚರಿತಚರಾನ್ ಆಶ್ರಯನ್ ಪುಣ್ಯದೇಶಾನ್ ದಸ್ಯೋ ವಿಪ್ರೇ ಮೃಗಾದಿಷ್ವಬಿಜ ಸಮಮದಿರ್ ಮುಚ್ಯ ಮಾನವಮಾನ ಸ್ಪರ್ಧಾ ಸೂಯಾದಿ ದೋಷ ಸದದ ಅಖಿಲ ಭೂದೇಶು ಸಂಭೂಜಯೇ ತ್ವಲ್ಭಾವೋ ಯಾವದೇಶು ಸ್ಫುರದಿನ ವಿಷದಂ ತಾವದೇವಂ ಹ್ಯುಪಾಸ್ತಿಂ
കുർവന്നൈകാത്മ്യബോധേ ജടിതി വികസതി ത്വന്മയോഹം ചരേയം ത്വദ്ധർമ്മസ്യാസ്യ താവത് കിമപി ന ഭഗവൻ പ്രസ്തുതസ്യ പ്രണാശഃ തസ്മാത് സർവാത്മനൈവ പ്രതിശ മമ വിഭോ ഭക്തിമാർഗം മനോജ്ഞം തം ചൈനം ഭക്തിയോഗം ദൃഢയിതു മയി മേ സാധ്യം ആരോഗ്യമായു ദൃഷ്ട്യാ തത്രാപി സേവ്യം തവ ചരണമഹോ വേഷജാ ഏവ ദുർഗം മാർക്കണ്ഡേയോഹി പൂർവം ഗണഗണിഗദിത ദ്വാദശാബ്ദായുരുച്ചൈഹി സേവിത്വാവത്സരം ത്വാം തവ ബടനിവഹൈ ദ്രാവയാ മാസ മൃത്യും മാർക്കണ്ഡേയ ചിരായുഹു സകലു പുനരഭി ത്വത്പര പുഷ്പഭദ്രാ തീരേ നിന്നേ തപസ്യൻ ആതുലസുകരതി ഷട്ടു മന്വന്തരാണി ദേവേന്ദ്ര സപ്തമസ്തം സുരയുവധിമരുൺ മന്മദൈർമോഹയിഷ്യൻ യോഗോഷ്മ പ്ലുഷ്യമാണൈ നദു പുനരസക വജ്ജനം നിർജയേത്ത പ്രീത്യാ നാരായണാഖ്യസ്ത്വമദനരസഗ പ്രാപ്തവാനസ്യ പാർശ്വം തുഷ്ട്യാ തോഷ്ടൂയമാനഃ സദു വിവിധദ്രൈ ലോഭിതോ നാനു മേനേ ദ്രഷ്ടും മായാം ത്വദീയാം പുനരവൃണോത് ഭക്തി തൃപ്താന്തരാത്മാ മായാ ദുഃഖാനഭിജ്ഞ സ്തദവിമൃഗയതേ നൂന ആശ്ചര്യഹേതോ യാദേ ത്വയ്യാശുവാദാ കുലജലദഗള തോയ പൂർണാദിഗൂർണ സപ്താർണോരാസിമഗ്നേ ജഗതി സദുജലേ സംഭ്രമൻ വർഷകോടി ദീന പ്രൈശിഷ്ടദൂരേ വടദളശയനം കഞ്ചിത് ആശ്ചര്യബാലം ത്വാമേവ ശ്യാമളാംഗം വദന സരസിജ ന്യസ്തപാദാംഗുലീകം കരാരവിന്ദേന പദാരവിന്ദം വിദ്വാരവിന്ദേ വിനിവേശയന്തം വടസ്യ പത്രസ്യ പുടേശയാനം ബാലം മുകുന്ദം മനസാ സ്മരാമി സർവത്ര ഗോവിന്ദ നാമ സങ്കീർത്തനം ഗോവിന്ദ ഗോവിന്ദ ദൃഷ്ട്വാ ത്വാം ഹൃഷ്ടരാമോ ത്വരിതം ഉപഗത സ്പ്രഷ്ടു കാമോ മുനീന്ദ്രഃ ശ്വാസേനാന്തർനിവിഷ്ടഃ പുനരിഹ സകലം ദൃഷ്ടവാന് വിഷ്ടപൗരം ഭൂയോ വിശ്വാസവാദൈർ ബഹിരനുപതിതോ വീക്ഷിതസ്ത്വത്കടാക്ഷൈ മോദാ ആശ്ലേഷ്ടു കാമഃ ത്വയി വിഹിതതനൌ സ്വാശ്രമേ പ്രാഗ്വദാസീ ഗൗര്യാ സാർദ്ധം തദഗ്രേ പുരഭിദഗദസ്ത്വത്പ്രിയ പ്രേക്ഷണാർത്ഥീ സിദ്ധാനേവാസ്യ ദത്വാ സ്വയമയമജരാ മൃത്യുതാദീ ഗതോ ഭൂ ഏവം ത്വത്സേവയൈവ സ്മരരി പുരഭി സംപ്രീയതേ ഏന തസ്മാത് മൂർത്തിത്രയാത്മകസ്ത്വം നനു സകല നിയന്തേതി സുവ്യക്തമാസീ സത്യലോകേ വിധിഹരിപുര മന്ദിരാണ്യൂർധ്വമൂർധ്വം ദേവ്യോ വ്യൂത്വം തു മായ വികൃതവിരഹിതോ
பாதி வைகுண்டலோக தத்ரத்வம் காரணாம்பஸ்யபி பசுபகுலே சுத்த சத்வைக ரூபி சச்சில் பிரம்மாத்வயாத்மா பவன புரபதே பாஹி மாம் சர்வரோக சர்வத்ர கோவிந்த நாம சங்கீர்த்தனம் கோவிந்தா கோவிந்தா. தசகம் 98 நிஷ்கல பிரம்மோபாசனம் ஸ்ரத்தரா. ஸ்மிதவிவாதம்யேதோஸ்மூர்ணூபு சகலமிதம் பாசிதம் யோவாஜாம் தூரதூரே புனரபி மனசாம் யேவா முனீந்திர யோ வித்யுஸ்தத்வரூபம் கிமு புனரபரே கிருஷ்ண தஸ்மை நமஸ்தே கிருஷ்ணா குருவைரப்பா சரணம். ஜன்மாதோ கர்ம நாம குணமிக குணதோஷாதிகம் வானயஸ்மின் லோகானாம் ஊதயேய ஸ்வயமனுபஜதே தானி மாயானுசாரி விப்ரச்சக்திர ரூபோபிஜ பகுதர ரூபோ விவாத்யத்புதாத்மா தஸ்மை கைவல்யதாம்னே பரரச பரிபூர்ணாய விஷ்ணோ நமஸ்தே கிருஷ்ணா குருவைரப்பா சரணம். நோ திவ்யஞ்சம் நமத்யம் நசுரம் அசுரம் நஸ்திரியம் நோபுமாசம் நத்ரவ்யம் கர்மஜாதீம் குணமபிசதச வாபிதே ரூபமாஹுஹ சித்யம் யச்யாநிஷேதே சதி நிகமசதைர் லக்ஷணா வ்ருத்திதஸ்த கிருத்ஸ்ரேணா வேத்யமானம் பரமசுகமயம் பாதி தஸ்மை நமஸ்தே கிருஷ்ணா குருவைரப்பா சரணம். மாயாயா பிம்பிதஸ்த்வம் ஸ்ருஜசி மகதஹங்கார தன்மாத்ரபேதை பூதக்ராமேந்திரியாத்யை அபி சகல ஜக ஸ்வத்வசங்கல்ப கல்பம் பூயசம் ஹிருத்ய சர்வம் கமடயுகபதான்யாத்மனா காலசக்த்யா கம்பீரே ஜாயமானே தமசி விதிமிரோ வாசி தஸ்மை நமஸ்தே கிருஷ்ணா குருவைரப்பா சரணம். சப்த பிரம்மேரி கர்மேரி அனுரிதி பகவன் கால இத்தியாலபந்தி ஸ்வாமேகம் விஸ்வகேதும் சகலமயதயா சர்வதா கல்பியமானம் வேதாந்தைரெத்து கீதம் புருஷ பரதிதாத்மாபிதம் தத்து தத்வம் பிரேக்ஷா மாத்திரேண மூல பிரகிருதி விகிருதி கிருஷ்ண தஸ்மை நமஸ்தே கிருஷ்ணா குருவைரப்பா சரணம். சத்வேனா சத்தயா வா ந ஜகலு சதசத்வேன நிர்வாச்ய ரூபா தத்தேயா சாவ வித்யா குணபணிமதிவ விஸ்வத்ருஷ்யாவபாசம் வித்யாத்வம் சைவயாதா ஸ்ருதி வதனலவை யத்கிருபாஸ்யந்தலாபே சம்சாரண்ய சத்ய சுழன பரசுதாம் ஏதி தஸ்மை நமஸ்தே கிருஷ்ணா குருவைரப்பா சரணம். பூஷாசு ஸ்வர்ணவத்வா ஜகதி கடசரா பாதிகே மிருத்திகாவ தத்வே சஞ்சிந்தியமானே புரலி ததுனா பிரத்விதீயம் வபூஸ்தே
ಸ್ವಪ್ನ ದ್ರಷ್ಟು ಪ್ರಬೋಧೇ ತಿಮಿರಲಯವಿದೌ ಜೀರ್ಣ ರಂಜೋಚಯತ್ವದ ವಿದ್ಯಾಲಾಪೇ ತದೈವ ಸುಡಮಭಿ ವಿಗಸೇ ಕೃಷ್ಣ ತಸ್ಮೈ ನಮಸ್ತೆ ಗುರುವೈರಪ್ಪ ಶರಣಂ ಯದ್ವೀತ್ಯೋದೇದಿ ಸೂರ್ಯೋ ದಹದಿಜ ದಹನೋ ವಾದಿ ವಾಯುಸ್ತದಾನ್ಯೇ ಯದ್ವೀತಾ ಪದ್ಮಜಾಧ್ಯಾಹಂ ಪುನರುದಿದ ಬಲಿ ಆಹರಂದೇ ಅನುಪಾಲಂ ಏನೈವಾರೋವಿದಾ ಪ್ರಾಂ ನಿಜ ಪದಮಭಿದೇ ಶಾವಿದಾ ರಚ್ಚ ಪಶ್ಚಾದ ತಸ್ಮೈ ವಿಶ್ವಂ ನಿಯಂತ್ರೇ ವಯಮಭಿಭವದೇ ಕೃಷ್ಣ ಕೂರ್ಮ ಪ್ರಣಾಮಂ ಕೃಷ್ಣ ಗುರುವೈರಪ್ಪ ಶರಣಂ ತ್ರೈಲೋಕ್ಯಂ ಭಾವಯಂದಂ ತ್ರಿಗುಣಮಯಮಿದಂ ತ್ರಕ್ಷರಸ್ಯೈಕವಾಚ್ಯಂ ತ್ರೀಶಾನಾಂ ಐಕ್ಯರೂಪಂ ತ್ರಿವಿರವಿ ನಿಗಮೈ ಗೀಯಮಾನ ಸ್ವರೂಪಂ ತಿಸ್ರೋ ವಸ್ತಾವಿರಂದಂ ತ್ರಿಯುಗಜನಿಜುಷಂ ತ್ರಿಕ್ರಮಾಕ್ರಾಂತ ವಿಶ್ವಂ ತ್ರೈಕಾಲ್ಯೇ ಭೇದಹೀನಂ ತ್ರಿವಿರಹ ಮನಿಷಂ ಯೋಗ ಭೇದೈ ಭಜೇತ್ವಾ ಕೃಷ್ಣ ಗುರುವೈರಪ್ಪ ಶರಣಂ ಸತ್ಯಂ ಶುದ್ಧಂ ವಿಬುದ್ಧಂ ಜಯದಿ ತವ ವಪುರ್ ನಿತ್ಯ ಮುಕ್ತಂ ನಿರೀಹಂ ನಿರ್ದ್ವಂದಂ ನಿರ್ವಿಕಾರಂ ನಿಖಿಲ ಗುಣಗಣ ವ್ಯಂಜನಾಧಾರಭೂತಂ ನಿರ್ಮೂಲಂ ನಿರ್ಮಲಂದ ನಿರವಧಿ ಮಹಿಮೋಲ್ಲಾಸಿ ನಿರ್ಲೀನಮಂದ ನಿಸ್ಸಂಗಾನಾ ಮುನೀನಾ ನಿರುಪಮ ಪರಮಾನಂದ ಸಾಂದ್ರ ಪ್ರಕಾಶಂ ಕೃಷ್ಣ ಗುರುವೈರಪ್ಪ ಶರಣಂ ದುರ್ವಾರಂ ದ್ವಾದಶಾರಂ ತ್ರಿಶದ ಪರಿಮಿಳ ಷಷ್ಠಿ ಪರ್ವಾ ವಿವಿಧಂ ಸಂಭ್ರಾಮ್ಯತ್ ಕ್ರೂರ ವೇಗಂ ಕ್ಷಣಮನು ಜಗದ ಚಿತ್ಯ ಸಂತಾವಮಾನಂ ಚಕ್ರಂ ದೇ ಕಾಲಯೂಪಂ ವ್ಯದಯದು ನದು ಮಾಂ ತ್ವತ್ಪದೈಕಾವಲಂಬಂ ವಿಷ್ಣೋ ಕಾರುಣ್ಯ ಸಿಂಧೋ ಪವನ ಪುರಪದೇ ಪಾಹಿ ಸರ್ವಾಮಯೌಗ ಕೃಷ್ಣ ಗುರುವೈರಪ್ಪ ಶರಣಂ ಸರ್ವತ್ರ ಗೋವಿಂದ ನಾಮ ಸಂಕೀರ್ತನಂ ಗೋವಿಂದ ಗೋವಿಂದ ದಶಕಂ 99 ವೇದಸ್ತುತಿ ಶ್ರದ್ಧರ ವಿಷ್ಣೋರ್ವೀರ್ಯಾಣಿ ಕೋವಾ ಕದಯದು ಧರಣೇಹ ಕಚ್ಚರೇಣೂನ್ಮಿಮೀದೇ ಯಸ್ಯೈವಾಂಗ್ರಿತ್ರಯೇಣ ತ್ರಿಜಗದ ವಿಮಿದಂ ಮೋದದೇ ಪೂರ್ಣ ಸಂಭ ಯೋಸೌ ವಿಶ್ವಾನಿ ದತ್ತೇ ಪ್ರಿಯಮಿಗ ಪರಮಂ ದಾಮ ತಸ್ಯಾಭಿಯಾಯ ತ್ವದ್ಭಕ್ತಾ ಯತ್ರ ಮಾಧ್ಯನ್ ದ್ಯಾಮೃದ ರಸಮರಂದಸ್ಯ ಯತ್ರ ಪ್ರವಾಹ ಆದ್ಯಾಯ ಶೇಷಕತ್ರೇ ಪ್ರತಿ ನಿಮಿಷ ನವೀನಾಯ ಭತ್ರೇ ವಿಭೂದೇ ಭಕ್ತಾತ್ಮ ವಿಷ್ಣವೇಯ ಪ್ರತಿ ಸರಿ ಗವಿರಾದೀನಿ ಅಜ್ಞಾ ಚನಾದೌ ಕೃಷ್ಣಾದ್ಯಂ ಜನ್ಮಯೋ ವಾ ಮಹದಿಹ ಮಹತೋ ವರ್ಣಯೇ ಸೋಯಮೇವ ಹೃದ ಪೂರ್ಣೋ ಯಶೋಭಿ ತ್ವರಿದಂ ಅಭಿರಸರೇತ್ ಪ್ರಾಪ್ಯ ಮಂದೇ ಪದಂ ತೇ ಹೇ ಸ್ತೋದಾರ ಕವೀಂದ್ರಾಃ ತಮಿಗ ಖಲು ಯದಾ ಛೇದಯದ್ವೇತದೈವ ವ್ಯಕ್ತಂ ದೇದಸ್ಯ ಸಾರಂ ಪ್ರಣುವದ ಜನನೋ ಪಾತ ಲೀಲಾ ಕದಾಭಿ ಜಾನಂದಸ್ಯಾಸ್ಯ ನಾಮಾನ್ಯಗಿಲ ಸುಗಕರ ನೀದಿ ಸಂಗೀತಯದ್ವಂ
ಹೇ ವಿಷ್ಣು ಕೀರ್ತನಾರ್ಜೈಹಿ ತವ ಖಲು ಮಗದ ಸತ್ವಬೋಧಂ ಭಜೇಯಂ. ವಿಷ್ಣು ಕರ್ಮಾಣಿ ಸಂಭಸ್ಯದ ಮನಸಿ ಸದಾ ಯೈಸ ಧರ್ಮಾನ ಬದ್ನಾದ ಯಾನೀಂದ್ರಸ್ಯೈಷ ಭೃತ್ಯಃ ಪ್ರಿಯ ಸಕೈವ ಸ ಯಾದನೋ ಕ್ಷೇಮಕಾರಿ. ವೀಕ್ಷಂದೇ ಯೋಗ ಸಿದ್ಧಾಃ ಪರಪದ ಮನಿಷಂ ಯಸ್ಯ ಸಮ್ಯಕ್ ಪ್ರಕಾಶಂ ವಿಪ್ರೇಂದ್ರ ಜಾಗರೂಕಾಃ ಕೃತ ಬಹುನುದಯೋ ಯಶ್ಚನೇ ವಾಸಯಂದ್ರೇ. ನೋ ಜಾದೋ ಜಾಯಮಾನೋಪಿ ಜ ಸಮಧಿಗದ ಸ್ವನ್ಮಹಿಂನೋವಸಾನಂ ದೇವಂ ಶ್ರೇಯಾಸಿ ವಿದ್ವಾನ್ ಪ್ರತಿ ಮುಹುರಪಿ ತೇ ನಾಮಶಂ ಸ್ವಾಮಿ ವಿಷ್ಣೋ ತಂ ತ್ವಾಂ ಸಂ ಸೌಮಿ ನಾನಾವಿಧ ನುದಿ ಭಜನೈರಸ್ಯ ಲೋಕತ್ರಯಸ್ಯಾಭಿ ಊರ್ಧ್ವಂ ವಿಭ್ರಾಜಮಾನೇ ವಿರಜಿತ ವಸದಿಂ ತತ್ರ ವೈಕುಂಠಲೋಕೇ. ಆಪಸೃಷ್ಟ್ಯಾದಿಜನ್ಯಾಃ ಪ್ರಥಮಂ ಅಯಿ ವಿಭೋ ಗರ್ಭದೇಶೇ ದದುಸ್ತ್ವಾಂ ಯತ್ರ ತ್ವಯ್ಯೇವ ಜೀವ ಜಲಶಯನ ಹರೇ ಸಂಗದಾ ಐಕ್ಯಮಾವನ್. ತಸ್ಯಾದಸ್ಯ ಪ್ರಬೋಧೇ ವಿನಿಹಿತಮಭವತ್ ಪದ್ಮಮೇಘಂ ಹಿ ನಾಭೌ ದಿಕ್ಪತ್ರಂ ಯತ್ಕಿಲಾಹುಃ ಕನಕಧರಣಿ ಭೃ ಕರ್ಣಿಕಂ ಲೋಕರೂಪಂ. ಹೇ ಲೋಕ ವಿಷ್ಣುರೇದ ಭುವನ ಮಜನಯ ತನ್ನ ಜಾನೀತ ಯೂಯಂ ಯುಷ್ಮಾಹಂ ಯಂತರಸ್ತಂ ಕಿಮಪಿ ತದಪರಂ ವಿದ್ಯದೇ ವಿಷ್ಣುರೂಪಂ. ನೀಹಾರ ಪ್ರಖ್ಯ ಮಾಯಾ ಪರಿವೃತ ಮನಸೋ ಮೋಹಿತ ನಾಮ ರೂಪೈ ಪ್ರಾಣ ಪ್ರೀತ್ಯೇಗ ತೃಪ್ತ ಶರದ ಮಗಬದ ಹಂದನೇ ಚ ಮುಕುಂದೇ. ಮೂರ್ಧಾಂ ಅಷ್ಟಾಂಬದಾನಾಂ ವಹಸಿ ಖಲು ಸಹಸ್ರಾಣಿ ಸಂಪೂಯ ವಿಶ್ವಂ ತತ್ಪ್ರೋತ್ಕ್ರಮ್ಯಾಭಿ ತಿಷ್ಟನ್ ಪರಿಮಿತ ವಿಭರೇ ವಾಸಿ ಚಿತ್ತಾಂಗರೇವಿ. ಭೂತಂ ಭವ್ಯಂ ಚ ಸರ್ವಂ ಪರಪುರುಷ ಭವಾನ್ ಕಿಂಚ ದೇಹೇಂದ್ರಿಯಾದಿಷು ಆವಿಷ್ಟೋಭ್ಯುದ್ಗತತ್ವಾದ್ ಅಮೃತ ಸುಗರಸಂ ಚಾನುಭುಂಕ್ಷೇ ತ್ವಮೇವ. ಯತ್ತು ತ್ರೈಲೋಕ್ಯ ರೂಪಂ ದದದಭಿಜತದೋ ನಿರ್ಗತೋ ಆನಂದ ಶುದ್ಧ ಜ್ಞಾನಾತ್ಮ ವರ್ತತೆ ಸ್ವಂ ತವ ಖಲು ಮಹಿಮಾ ಶೋಭಿತಾವಾನ್ ಹಿಮನ್ಯತ್. ಸ್ತೋಗಸ್ತೆ ಭಾಗಯೇವಾಗಿ ಭುವನತಯ ದೃಶ್ಯತೆ ತ್ರ್ಯಂ ಸಕಲ್ಪಂ ಭೂಯಿಷ್ಟಂ ಸಾಂದ್ರಮೋದಾತ್ಮಗ ಉಪರಿ ತದೋ ಪಾದಿ ತಸ್ಮೈ ನಮಸ್ತೆ. ಅವ್ಯಕ್ತಂ ದೇ ಸ್ವರೂಪಂ ದುರಧಿಗಮತಮಂ ತತ್ತು ಸುತ್ತೈಕ ಸತ್ವಂ ವ್ಯಕ್ತಂ ಚಾಪ್ಯೇದ ದೇವ ಸ್ಫುಟ ಅಮೃತರಸಾಂಬೋಧಿ ಕಲ್ಲೋ ನತುಲ್ಯಂ. ಸರ್ವೋತ್ಕೃಷ್ಟಾಂ ಅಭೀಷ್ಟಾಂ ತದಿಗ ಗುಣರಸೇನೈವ ಚಿತ್ತಂ ಹರಂದೀಂ ಮೂರ್ತಿಂ ತೇ ಸಂಶ್ರಯೇಹಂ ಪವನ ಪುರ ಪದೇ ಪಾಹಿ ಮಾಂ ಕೃಷ್ಣ ರೋಗ. ಸರ್ವತ್ರ ಗೋವಿಂದ ನಾಮ ಸಂಗೀತನಂ ಗೋವಿಂದ ಗೋವಿಂದ. ದಶಕಂ ನೂರು ಭಗವಾನೋಡು ಕೇಶಾದಿಪಾದವರ್ಣನೆ. ಶ್ರದ್ಧರ ಅಗ್ರೇ ಪಶ್ಯಾಮಿ ತೇಜೋ ನಿಬಿಡ ತರಕಳಾ ಯಾವ ಲೀಲೋಪನೀಯಂ
ಪೀಯೂಷಾ ಪ್ಲಾವಿತೋಹಂ ತದನು ದದುದರೇ ದಿವ್ಯ ಕೈಶೋರವೇಶಂ ತಾರುಣ್ಯಾರಂಭರಮ್ಯ ಪರಮ ಸುಗರಸಾಸ್ವಾದ ರೋಮಾಂಜಿದಾಂಗೈರ್ ಆವೀದಂ ನಾರದಾದ್ಯೈರ್ ವಿಲಸದುಪನಿಷತ್ ಸುಂದರೀ ಮಂಡಲೈಶ್ಚ ಸರ್ವತ್ರ ಗೋವಿಂದ ನಾಮ ಸಂಗೀತನಂ ಗೋವಿಂದ ಗೋವಿಂದ ನೀಲಾಭಂ ಕುಂಜಿದಾಗ್ರಂ ಘನಂ ಅಮಲದರಂ ಸಮ್ಯದಂ ಚಾರುಭಂಗ್ಯ ರತ್ನೋತ್ತಂ ಸಾಭಿರಾಮಂ ವಲಯಿದ ಉದಯ ಚಂದ್ರಗೈ ಪಿಂಜಜಾಲೈಃ ಮಂದಾರಸ್ರಂ ನಿವೀತಂ ತವ ಪೃದು ಕಬರೀಭಾರಂ ಆಲೋಕಯೇಹಂ ಸ್ನಿಗ್ಧಸ್ವೇದೋತ್ರ ಪುಂಡ್ರಾಂ ಅಪಿ ಚ ಸುಲಲಿತಾಂ ಬಾಲಬಾಲೇಂದು ವೀದೀಂ ಹೃದ್ಯಂ ಪೂರ್ಣಾನುಕಂಬಾರ್ನವ ಮೃದುಲಹರೀ ಚಂಚಲಭ್ರೂವಿಲಾಸೈರ್ ಆನೀಲ ಸ್ನಿಗ್ಧ ಪಕ್ಷ್ಮಾವಲಿ ಪರಿಲಸಿದಂ ನೇತ್ರಯುಗ್ಮಂ ವಿಭೋತೇ ಸಾಂದ್ರಚ್ಛಾಯಂ ವಿಶಾಲಾರುಣ ಕಮಲದಳಾಗಾರಂ ಆಮುಗ್ಧಧಾರಂ ಕಾರುಣ್ಯಾಲೋಕಲೀಲಾ ಶಿಶಿರಿದ ಭುವನಂ ಕ್ಷಿಪ್ಯದಾಂ ಮೈ ಅನಾದೇ ಉತ್ತುಂಗೋಲ್ಲಾಸಿನಾಸಂ ಹರಿಮಣಿ ಮುಗುರ ಪ್ರೋಲ್ಲಸದ್ ಗಂಡಬಾಳಿ ವ್ಯಾಲೋಲಲ್ ಕರ್ಣಪಾಶ ಜಿದ ಮಗರಮಣಿ ಕುಂಡಲ ದ್ವಂದ್ವದೀಪ್ರಂ ಉನ್ಮೀಲದ್ದಂದ ಭಕ್ತಿ ಸ್ಫುರತ್ ಅರುಣದರ ಛಾಯ ಬಿಂಬಾದರಾಂಧ ಪ್ರೀತಿ ಪ್ರಸ್ಯಂದಿ ಮಂದ ಸ್ಮಿದ ಮಧುರದರಂ ವಕ್ರಮು ಬಾಸದಾಮೇ ಬಾಹುದ್ವಂದೇನ ರತ್ನೋಜ್ವಲ ವಲಯ ಭೃತ ಸೋಣ ಪಾಣಿ ಪ್ರವಾಳೇನ ಉಭಾತ್ತಾಂ ವೇಣುನಾಳೀ ಪ್ರಸುತ ನಗಮಯೂ ಖಾಂಗುಲೀ ಸಂಗಸಾರಾ ಕೃತ್ವಾ ವಕ್ತ್ರಾರವಿಂದೇ ಸುಮಧುರ ವಿಗಸದ್ರಾಗ ಉದ್ಭಾವ್ಯಮಾನೈಃ ಶಬ್ದ ಬ್ರಹ್ಮಾಮೃದೈಸ್ತ್ವಂ ಶಿಶಿರಿದಿ ಭುವನೇ ಸಿಂಜಮೇ ಕರ್ಣವೀಧಿಂ ಉತ್ಸರ್ಪಲ್ ಕೌಸ್ತುಭಶ್ರೀರ್ ಅದಿಬಿರ್ ಅರುಣಿದಂ ಕೋಮಳಂ ಖಂಡದೇಶಂ ವಕ್ಷಶ್ರೀವತ್ಸರಮ್ಯಂ ತರಳದರ ಸಮೂ ದಿಪ್ರಭಾರ ಪ್ರಧಾನಂ ನಾನಾವರ್ಣ ಪ್ರಸೂನಾವಲಿ ಕಿಸಲಯಿನೀಂ ವನ್ಯಮಾಲಾಂ ವಿಲೋಲಲ್ಲೋಲಂಬ ಲಂಬಮಾನಾಂ ಉರಸಿತವ ತದಾ ಭಾವಯೇ ರತ್ನಮಾಲಾ ಅಂಗೇ ಪಂಚಾಂಗರಾಗೈರ್ ಅತಿಶಯ ವಿಗಸತ್ ಸೌರಭಾಕೃಷ್ಟಲೋಕಂ ಲೀನಾನೇಕ ತ್ರಿಲೋಕೀ ವಿದಪಿ ಅಪಿ ಕೃಶಾಂ ವಿಭ್ರದಂ ಮಧ್ಯವಲ್ಲೀ ಶಕ್ರಾಸ್ಮನ್ಯಸ್ತದತ್ತೋಜ್ವಲ ಕನಗನಿಭಂ ಪೀತಚೇಲಂ ದದಾನಂ ಧ್ಯಾಯಾಮೋದೀಪ್ತರಶ್ಮಿ ಸ್ಫುಟ ಮಣಿರಸನ ಕಿಂಗಿಣೀ ಮಂಡಿದಂ ತ್ವಾ ಊರು ಚಾರು ತವೋರು ಗನ ಅಸೃಣ ರುಚೌ ಚಿತ್ತ ಚೋರೌರ ಮಾಯಾ ವಿಶ್ವಕ್ಷೋಭಂ ವಿಸಂಗ್ಯ ಧ್ರುವ ಮನಿಷಮುಭೌ ಪೀತಚೇಲಾವೃತಾಂಗೌ ಆನಮ್ರಾಣಾಂ ಪುರಸ್ತಾನ್ಯಸನ ದೃಢ ಸಮಸ್ತಾತ್ತ ಪಾಳೀ ಸಮುಲ್ಗತ್ ಛಾಯಂ ಜಾನುದ್ವಯಂ ಚ ಕ್ರಮ ಪೃದುಲ ಮನೋಜ್ಞೇ ಚ ಜಂಗೇ ನಿಷೇವೇ ಮಂಜೀರಂ ಮಂಜುನಾದೈರ್ ಇವ ಪದ ಭಜನಂ ಶ್ರೇಯ ಇತ್ಯಾಲಪಂದಂ ಪಾದಾಗ್ರಂ ರಾಂದಿ ಮಜ್ಜ ಪ್ರಣದ ಜನ ಮನೋ ಮಂದರೋಧಾರ ಕೂರ್ಮಂ ಉತ್ತುಂಗ ತಾಮ್ರರಾಜನ್ನಗರ ಹಿಮಗರ ಜ್ಯೋತ್ಸ್ನಯ ಚಾಶ್ರದಾನಾಂ ಸಂದಾವದ್ವಾಂದಹಂದ್ರೀ
ತದಿಮನುಕಲಯೇ ಮಂಗಲಾಂ ಅಂಗುಲೀನಾಂ ಯೋಗೀಂದ್ರಾಣಾಂ ತ್ವದಂಗೇಷು ಅಧಿಗಸು ಮಧುರಂ ಮುಕ್ತಿಭಾಜಾಂ ನಿವಾಸೋ ಭಕ್ತಾನಾಂ ಕಾಮವಶ್ಯದ್ಯುದರು ಕಿಸಲಯಂ ನಾಥ ತೇ ಪಾದಮೂಲಂ ನಿತ್ಯಂ ಚಿತ್ತಸ್ಥಿದಂ ಮೇ ಪವನಪುರಪದೇ ಕೃಷ್ಣ ಕಾರುಣ್ಯ ಸಿಂಧೋ ಕೃತ್ವಾ ನಿಶೇಷ ತಾಪಾನ್ ಪ್ರದಿಶದು ಪರಂ ಆನಂದ ಸಂದೋಹಲಕ್ಷ್ಮೀ ಅಜ್ಞಾತ್ವಾದೇ ಮಹತ್ವಂ ಯದಿಹ ನಿಗದಿತಂ ವಿಶ್ವನಾಥ ಕ್ಷಮೇದಾಹ ಸ್ತೋತ್ರಂ ಚೈದಲ್ ಸಹಸ್ರೋತ್ತರ ಅಧಿಗತರಂ ತ್ವತ್ಪ್ರಸಾದಾಯ ಭೂಯಾದ್ ದ್ವೈತಾನಾರಾಯಣೀಯಂ ಸುದಿಶುಜ ಜನುಷಾ ಸ್ತುತ್ಯದ ವರ್ಣನೇನ ಸ್ಫೀತಂ ಲೀಲಾವತಾರೈರ್ ಇದಮಿಹ ಗುರುದಾಂ ಆಯುರಾರೋಗ್ಯ ಸೌಖ್ಯಂ ಇದಮಿಹ ಗುರುದಾಂ ಆಯುರಾರೋಗ್ಯ ಸೌಖ್ಯಂ ಇದಮಿಹ ಗುರುದಾಂ ಆಯುರಾರೋಗ್ಯ ಸೌಖ್ಯಂ ಸಾಂದ್ರಾನಂದಾವಬೋಧಾತ್ಮಕಮನುಭವಮಿದಂ ಕಾಲದೇಶಾವಧಿಭ್ಯಾ ನಿರ್ಮುಕ್ತಂ ನಿತ್ಯಮುಕ್ತಂ ನಿಗಮತದ ಸಹಸ್ರೇಣ ನಿರ್ಭಾಸ್ಯಮಾನಂ ಅಸ್ಪಷ್ಟಂ ದೃಷ್ಟಮಾತ್ರೇ ಪುನರುರು ಪುರುಷಾರ್ಥಾತ್ಮಕಂ ಬ್ರಹ್ಮತತ್ವಂ ತತ್ತಾವದ್ಭಾವಿ ಸಾಕ್ಷಾತ್ ಗುರುಭವನಪುರೇ ಅಂದಭಾಗ್ಯಂ ಜನಾನಾ ಸರ್ವತ್ರ ಗೋವಿಂದ ನಾಮ ಸಂಕೀರ್ತನಂ ಗೋವಿಂದ ಗೋವಿಂದ